ಸಿಂಪಲ್. ನಾನಿವತ್ತು ನಿಮ್ಮ ಮುಂದೆ OnePlus Nord2T 5G ಮೊಬೈಲ್ನ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಪ್ಯಾಕೇಜಿಂಗ್ ಈ ಥರ ಇದೆ. ಇದರ ರಿಲೇಟೆಡ್ ಇನ್ಫಾರ್ಮೇಷನ್ ಎಲ್ಲ ಇಲ್ಲಿ ಸ್ಪೆಸಿಫೈ ಮಾಡಿದ್ದಾರೆ, ಲೈಕ್ ಕಲರ್, ಶೇಡ್, ರ್ಯಾಮ್, ಹಾಗೆ ಸ್ಟೋರೇಜ್, ಪ್ರೈಸ್ ಎಲ್ಲ. ನಾನು ಈ ಪಿಕ್ನ ಲಾಸ್ಟಿಗೆ ಹಾಕಿರ್ತೀನಿ. ಇದು ರೀಸೆಂಟ್ಲಿ ಲಾಂಚ್ ಆಗಿದೆ, ಜುಲೈ 1 ಈ ಮೊಬೈಲ್ ಲಾಂಚ್ ಆಗಿದೆ. ಫುಲ್ ಬ್ಲ್ಯಾಕಲ್ಲಿದೆ ಪ್ಯಾಕೇಜಿಂಗು. ಓಪನ್ ಮಾಡೋಣ. ಅಲ್ಲಿ ಫಸ್ಟ್ ಸ್ಪೆಸಿಫೈ ಮಾಡಿದಾರಲ್ಲ, ಅಲ್ಲಿ ನಾವು ಅಲ್ಲಿಂದ ಓಪನ್ ಮಾಡಬೇಕು. ತುಂಬ ಥಿನ್ ಪ್ಲಾಸ್ಟಿಕ್ ಹಾಕಿದ್ದಾರೆ. ನಾರ್ಡ್ ಅಂತ ಮೆನ್ಷನ್ ಮಾಡಿದ್ದಾರೆ ಅಲ್ಲಿ ಮೇಲೆ ಬಾಕ್ಸ್ ಮೇಲೆ. ಓಪನ್ ಮಾಡಿದ್ಮೇಲೆ ಈ ಥರ ಇದೆ. ಒಳಗಡೆ ಒಂದು ಬ್ಲ್ಯಾಕ್ ಬಾಕ್ಸ್ ಇಟ್ಟಿದ್ದಾರೆ, ಅದ್ರ ಮೇಲೆ OnePlus ಸೈನ್ ಇದೆ. ಮೇಲೊಂದು ಆರೋ ಮಾರ್ಕ್ ಕಾಣಿಸ್ತಾ ಇದೆಯಲ್ಲ, ಅದನ್ನು ಓಪನ್ ಮಾಡಬೇಕು. ಅಲ್ಲಿ ಓಪನ್ ಮಾಡಿದಾಗ ನಮಗೆ ಈ ಥರದೊಂದು ಬ್ಲ್ಯಾಕ್ ಬಾಕ್ಸ್ ಸಿಗುತ್ತೆ. ಅದ್ರ ಕೆಳಗಡೆ ಮೊಬೈಲ್ ಇದೆ. ಮೊಬೈಲ್ ತುಂಬ ಚೆನ್ನಾಗಿದೆ, ಸ್ಲಿಮ್ ಆಗಿದೆ, ಹಾಗೆ ಹ್ಯಾಂಡಿಯಾಗೂ ಇದೆ ಮೊಬೈಲು. ಇದ್ರ ಕೆಳಗಡೆ ನಮಗೆ ಚಾರ್ಜರ್ ಕೊಟ್ಟಿದ್ದಾರೆ. ಚಾರ್ಜರ್ ಬಂದುಬಿಟ್ಟು ಇದು 80 ವಾಟ್ಸ್ ಸೂಪರ್ ವಾಕ್ ಚಾರ್ಜರ್. ಹಾಗೆ ಕೇಬಲ್ ಟೈಪ್ A ಟು ಟೈಪ್ C. ಬ್ಯಾಟ್ರಿ ಇದರಲ್ಲಿ 4500 mAh ಇದೆ. ಹಾಗೆ 15 to 20 ಮಿನಿಟ್ಸಲ್ಲಿ ಫುಲ್ ಚಾರ್ಜ್ ಆಗೋ ಕೆಪಾಸಿಟಿ ಇದೆ ಇದಕ್ಕೆ. ಈ ಬ್ಲ್ಯಾಕ್ ಬಾಕ್ಸಲ್ಲಿ ಏನಿದೆ ಅಂತ ನೋಡೋಣ ಈಗ. ಓಕೆ, ನಮಗೆ ಇಲ್ಲೊಂದು ಟ್ರಾನ್ಸ್ಪರೆಂಟ್ ಕೇಸ್ ಕೊಟ್ಟಿದ್ದಾರೆ, ಮಿಲ್ಕಿ ವೈಟ್ ಟ್ರಾನ್ಸ್ಪರೆಂಟ್ ಕೇಸ್ ಇದೆ. ಇದು ಕ್ವಾಲಿಟಿನೂ ಚೆನ್ನಾಗಿದೆ. ಇದರೊಳಗೆ ನಮಗೆ ಕೆಲವೊಂದು ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಟ್ಟಿದ್ದಾರೆ. ಸಿಮ್ ಇಜೆಕ್ಟರ್ ಟೂಲ್ ಇದು. OnePlus ಸ್ಟಿಕ್ಕರ್ ಕೊಟ್ಟಿದ್ದಾರೆ. ಇದೇನಕ್ಕೆ ಪ್ರೊವೈಡ್ ಮಾಡಿದ್ದಾರೆ ಗೊತ್ತಿಲ್ಲ. ಹಾಗೆ ಕ್ವಿಕ್ ಸ್ಟಾರ್ಟ್ ಗೈಡ್, ಸೇಫ್ಟಿ ಇನ್ಫಾರ್ಮೇಷನ್, ಹಾಗೆ ಮೆಂಬರ್ಶಿಪ್ ಕಾರ್ಡ್ ಇದೆ. ಈ ಮೆಂಬರ್ಶಿಪ್ ಕಾರ್ಡಲ್ಲಿ ನಮಗೆ ರೆಡ್ ಕೇಬಲ್ ಕ್ಲಬ್ ಅಂತ, ಇಲ್ಲಿ ಹಿಂದ್ಗಡೆ ಒಂದು ಸ್ಕ್ಯಾನರ್, ಇದನ್ನು ಸ್ಕ್ಯಾನ್ ಮಾಡಿದ್ರೆ ನಮಗೆ ಬೆನಿಫಿಟ್ಸ್ ಸಿಗುತ್ತೆ. ಏನು ಬೆನಿಫಿಟ್ಸ್ ಅಂದರೆ ಅಪ್ ಟು 3 months ನಾವು ಸ್ಪಾಟಿಫೈ ಪ್ರೀಮಿಯಂ ಮೆಂಬರ್ಶಿಪ್ನ ಫ್ರೀಯಾಗಿ ಯೂಸ್ ಮಾಡ್ಬೋದು. ಇದು OnePlus ಅವ್ರ ಕಡೆಯಿಂದ ವೆಲ್ಕಮ್ ಗ್ರೀಟಿಂಗ್ಸ್. ಈಗ ಮೊಬೈಲ್ ನೋಡೋಣ. ಇದರಲ್ಲಿ 2 ವೇರಿಯಂಟ್ಸ್ ಇದೆ. ಒಂದು 12 GB ರ್ಯಾಮ್ ವಿತ್ 256 GB ಸ್ಟೋರೇಜು. ಅದ್ರದ್ದು ಪ್ರೈಸ್ ಬಂದುಬಿಟ್ಟು 33,999. ಇನ್ನೊಂದು 8 GB ರ್ಯಾಮ್ ವಿತ್ 128 GB ಸ್ಟೋರೇಜ್. ಅದ್ರದ್ದು ಪ್ರೈಸ್ 28,999. ಇದು 90 Hz ಫುಲ್ HD AMOLED ಡಿಸ್ಪ್ಲೇ ಸೈಜ್ ಬಂದುಬಿಟ್ಟು 6.43 ಇಂಚಸ್ ಇದೆ. HDR 10+ ಸಪೋರ್ಟ್ ಮಾಡುತ್ತೆ. ಹಾಗೆ 3 ಕ್ಯಾಮ್ರಾಸ್ ಇದೆ, ಪ್ಲಸ್ ಒಂದು ಫ್ರಂಟ್ ಕ್ಯಾಮ್ರಾ ಕೊಟ್ಟಿದ್ದಾರೆ. ಗ್ರೇ ಕಲರ್ ಶೇಡ್ ಬಂದ್ಬಿಟ್ಟು. ಇದು ಅಲರ್ಟ್ ಸ್ಲೈಡರ್, ರಿಂಗ್, ವೈಬ್ರೇಟ್, ಹಾಗೆ ಸೈಲೆಂಟ್. ಅದ್ರ ಕೆಳಗಡೆ ಪವರ್ ಬಟನ್ ಕೊಟ್ಟಿದ್ದಾರೆ. ಅದರ ಆಪೋಸಿಟ್ ಸೈಡಲ್ಲಿ ವಾಲ್ಯೂಮ್ ಬಟನ್ ಕೊಟ್ಟಿದ್ದಾರೆ. ಇನ್ಕ್ರೀಸ್ ಅಥವಾ ಡಿಕ್ರೀಸ್ ಆಪ್ಷನಲ್ಲಿದೆ ಅದು. ಕೆಳಗಡೆ ಚಾರ್ಜರ್ ಪಾಯಿಂಟ್, ಅದ್ರ ಪಕ್ಕ ಸ್ಪೀಕರ್, ಮೇಲ್ಗಡೆ ಇದು ಸೆಕೆಂಡರಿ ಮೈಕ್,
ಕೆಳಗಡೆ ಚಾರ್ಜರ್ ಪಾಯಿಂಟ್ ಪಕ್ಕ ನಮಗೆ ಪ್ರೈಮರಿ ಮೈಕ್ ಇದೆ. ಪ್ರೈಮರಿ ಮೈಕ್ ಪಕ್ಕ ಸಿಮ್ ಟ್ರೇ ಆಪ್ಷನ್ ಇದೆ. ನಮಗೆ 2 ಸಿಮ್ ಹಾಕ್ಬೋದು. ಕೇಸ್ ಹಾಕ್ತಾ ಇದ್ದೀನಿ ಈಗ. ನಮಗೆ ಇವರು ಆಲ್ರೆಡಿ ಒಂದು ಕಂಪ್ನಿಯವರು ಥಿನ್ ಪ್ಲಾಸ್ಟಿಕ್ ಸ್ಕ್ರೀನ್ ಗಾರ್ಡ್ ಪ್ರೊವೈಡ್ ಮಾಡಿದ್ದಾರೆ ಆಲ್ರೆಡಿ. ನಮಗೆ ಫಾರ್ ಎಕ್ಸ್ಟ್ರಾ ಸೇಫ್ಟಿ ನಾವು ಟೆಂಪರ್ಡ್ ಗ್ಲಾಸಸ್ನ ಹಾಕೋಬೋದು. ಎಡ್ಜಸ್ ತುಂಬ ಚೆನ್ನಾಗಿದೆ. ಪವರ್ ಬಟನ್ ಆನ್ ಮಾಡ್ತಾ ಇದ್ದೀನಿ ಈಗ. ಇದು ಆಂಡ್ರಾಯ್ಡ್ 12 ವರ್ಷನ್. ಹಾಗೆ ಇದರಲ್ಲಿ 2 ಕಲರ್ಸ್ ಅವೈಲೇಬಲ್ ಇದೆ. ಒಂದು ಗ್ರೇ ಶ್ಯಾಡೋ ಮತ್ತೊಂದು ಜೇಡ್ ಫಾಗ್. ಸ್ಟಾರ್ಟ್ ಆಗಿದೆ ಈಗ ಮೊಬೈಲು. ಸ್ಟಾರ್ಟಿಂಗಲ್ಲಿ ಕೆಲವೊಂದು OnePlus ಅವ್ರದ್ದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್, ಪ್ರೈವಸಿ ಪಾಲಿಸಿ ರಿಗಾರ್ಡಿಂಗ್ ಆ ಥರದ್ದೆಲ್ಲ ಕೇಳ್ತಾರೆ, ಅಗ್ರಿಮೆಂಟ್ಸ್ ಎಲ್ಲ. ನಾನಿಲ್ಲಿ ಸಿಮ್ ಹಾಕಿಲ್ಲ, ಜಸ್ಟ್ ಹಾಗೆ ತೋರಿಸ್ತಾ ಇದ್ದೀನಿ. ನಾವು ಆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ಗೆಲ್ಲ ನೋಡ್ಕೊಂಡು ಕ್ಲೀನಾಗಿ ಅಗ್ರಿ ಮಾಡ್ಕೋಬೇಕು. ಅದೆಲ್ಲ ಆದಮೇಲೆ ಈಗ ನಮಗೆ ಡಿಸ್ಪ್ಲೇ ಈ ಥರ ಕಾಣುತ್ತೆ ಮೊಬೈಲು. ಇಷ್ಟು ಆ್ಯಪ್ಸ್ ಎಲ್ಲ ಆಲ್ರೆಡಿ ಇದೆ. ನಾನೀಗ ಇಲ್ಲಿ ಸೆಟ್ಟಿಂಗ್ಸಿಗೆ ಹೋಗ್ತಾ ಇದ್ದೀನಿ. ನಾನಿಲ್ಲಿ ಯಾವುದನ್ನೂ ಅಷ್ಟು ಡೀಟೇಲಾಗಿ ತೋರಿಸ್ತಾ ಇಲ್ಲ, ಜಸ್ಟ್ ಅನ್ಬಾಕ್ಸ್ ಮಾಡ್ತಾ ಇರೋದು. ಹಾಗೆ ಮೇಲೆ ಜಸ್ಟ್ ಏನೇನು ಇನ್ಫಾರ್ಮೇಷನ್ ಬೇಸಿಕ್ ಅನಿಸ್ತಾ ಇದೆ ಅದನ್ನಷ್ಟೇ ಹೇಳ್ತಾ ಇದ್ದೀನಿ. ಸೆಟ್ಟಿಂಗ್ಸಿಗೆ ಹೋಗಿ ಡಿಸ್ಪ್ಲೇ ಆ್ಯಂಡ್ ಬ್ರೈಟ್ನೆಸ್, ಅಲ್ಲೇ ಕೆಳಗಡೆ ನಮಗೆ ಅಬೌಟ್ ದ ಡಿವೈಸ್ ಇದೆ. ಇದರಲ್ಲಿ ಡಿವೈಸ್ ನೇಮ್ ಡಿಫಾಲ್ಟಾಗಿ ಸೆಟ್ ಆಗಿರುತ್ತೆ, ನಾವು ಚೇಂಜ್ ಮಾಡ್ಕೋಬೋದು. ಹಾಗೆ ಸ್ಟೋರೇಜ್ ಕೆಪಾಸಿಟಿ ಬಂದುಬಿಟ್ಟು 128 GB. ಪ್ರೊಸೆಸರು ಮೀಡಿಯಾಟೆಕ್ ಅವ್ರದ್ದು ಡೆಮೆನ್ಸಿಟಿ 1300, AnTuTu ಸ್ಕೋರ್ 576. ರ್ಯಾಮ್ ಇದು ಎಕ್ಸ್ಟೆಂಡೇಬಲ್ ರ್ಯಾಮ್, ಎಕ್ಸ್ಪಾಂಡ್ ಮಾಡ್ಕೋಬೋದು ನಾವು. ಆಲ್ರೆಡಿ 8 GB ಎಕ್ಸಿಸ್ಟ್ ಇರುತ್ತೆ ಇದರಲ್ಲಿ. ಇನ್ನು ನಾವು 5 GB ಅಪ್ ಟು 5 GB ಎಕ್ಸ್ಟೆಂಡ್ ಮಾಡ್ಕೋಬೋದು ಇದನ್ನ. ಹಾಗೆ ಆಂಡ್ರಾಯ್ಡ್ ವರ್ಷನ್ 12. ಆಂಡ್ರಾಯ್ಡ್ ವರ್ಷನ್ ಬಂದುಬಿಟ್ಟು 12. ಆಂಡ್ರಾಯ್ಡ್ ಸೆಕ್ಯೂರಿಟಿ ಅಪ್ಡೇಟ್ May 5, 2022. ಈಗ ಕ್ಯಾಮ್ರಾ ನಮಗೆ ಇಲ್ಲಿ 3 ಕ್ಯಾಮ್ರಾಸ್ ಕೊಟ್ಟಿದ್ದಾರೆ, ಪ್ಲಸ್ 1 ಸೆಲ್ಫಿ ಕ್ಯಾಮ್ರಾ ಅಥವಾ ಫ್ರಂಟ್ ಕ್ಯಾಮ್ರಾ. ಕ್ಯಾಮ್ರಾದಲ್ಲಿ ನಾರ್ಮಲ್ ಸೆಟ್ಟಿಂಗ್ಸ್ ಎಲ್ಲ ಇದೆ ಆ ಥರ. ಇವ್ರದ್ದು ಮೇನ್ ಕ್ಯಾಮ್ರಾ ಬಂದುಬಿಟ್ಟು ಬಿಗ್ ಸೆನ್ಸರ್ ಸೋನಿ IMX766 ಫ್ಲ್ಯಾಗ್ಶಿಪ್ ಅವ್ರದ್ದು. ಹಾಗೆ ಇವರು ಆಪ್ಟಿಕ್ ಇಮೇಜ್ ಸ್ಟೆಬಿಲೈಸೇಷನ್ನ ಪ್ರೊವೈಡ್ ಮಾಡಿದ್ದಾರೆ. ಕ್ಯಾಮ್ರಾದು 50 ಮೆಗಾಪಿಕ್ಸೆಲ್ ದೊಡ್ಡ ಕ್ಯಾಮ್ರಾದು. ಹಾಗೆ ಸೆಕೆಂಡ್ ಕ್ಯಾಮ್ರಾ ಬಂದುಬಿಟ್ಟು 8 ಮೆಗಾಪಿಕ್ಸೆಲ್ ಅಲ್ಟ್ರಾ ವೈಡ್. ಥರ್ಡ್ ಕ್ಯಾಮ್ರಾ ಬಂದುಬಿಟ್ಟು 2 ಮೆಗಾಪಿಕ್ಸೆಲ್ ಡೆಪ್ತ್. 2 LED ಫ್ಲ್ಯಾಶ್ ಲೈಟ್ ಕೊಟ್ಟಿದ್ದಾರೆ.
ಫ್ರಂಟ್ ಕ್ಯಾಮ್ರಾ ನಮಗೆ 32 ಮೆಗಾ ಪಿಕ್ಸಲಲ್ಲಿ ಪ್ರೊವೈಡ್ ಮಾಡ್ತಾರೆ. ನಾವು ವಿಡಿಯೋನ 4Kಯಲ್ಲಿ ಮಾಡ್ಬೋದು. ವೀಡಿಯೋಸ್ ಎಲ್ಲ ರೆಕಾರ್ಡ್ ಮಾಡ್ಕೋಬೋದು. ಓವರಾಲ್ ಮೊಬೈಲ್ ಈ ಥರ ಇದೆ. ನೀವು ಈ ವಿಡಿಯೋ ಸ್ವಲ್ಪ ಆದರೂ ಇನ್ಫಾರ್ಮೇಟಿವ್ ಅಂತ ಅನಿಸ್ಬೋದು ಮೊಬೈಲ್ ಬಗ್ಗೆ. ನೀವು ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಇನ್ನೂ ಬೇರೆ ರೀತಿಯಾದ ವಿಡಿಯೋ ತೊಗೊಂಬರ್ತೀನಿ ನಿಮ್ಮ ಮುಂದೆ. ಥ್ಯಾಂಕ್ ಯು ಫ್ರೆಂಡ್ಸ್.